ಮಂದಿ ಔಟ್ ಆಗ್ಯಾರೋ. ಏನು ಫಸ್ಟಿಗೆ ಏನಿತ್ತು, ಜಸ್ಟ್ ಬಂದು ಅಪ್ರಿಷಿಯೇಟ್ ಮಾಡಿ ಹೋಗ್ರಿ. ನನಗೆ ಕೇಳಿದ್ದೆ ನಿಮಗೂ ಕೇಳಿತ್ತು. ನನಗೆ ವರ್ಡ್ಸದ ಮೀನಿಂಗ್ ಐತಲ್ಲ, ಅದ್ರದ್ದು ಮೀನಿಂಗ್ ನಿಮಗೂ ಐತದಲ್ಲ. ಸಗಣಿ ತಿನ್ನಬೇಡ್ರಿ ಅಂದ್ರೆ ನಿಮಗೂ ಅದಾನ ಸಗಣಿ ತಿನ್ನಬೇಡ ಅಂತ ಐತು. ನಮಗೆ ಬೇಕಾಗಿತ್ತದ, ಯಾಕಂದ್ರೆ ನಿನ್ನೆ ಏನಂತ ಹೇಳ್ತೀನಿ ನಾನು. ಒಂದೇ ಅಪ್ರಿಸಿಯೇಷನ್ ಹೆಂಗಪ್ಪ ಅವ್ರಿಗೆ ಮಾಡ್ರಿ. ಹೊರಗೆ ಬಂದೆ ನಿಮ್ಮ ಮನಸ್ಸಿನ್ಯಾಗ ಒಂದು ಹೂವು ಅರಳ್ತೈತಿ ಹಿಂಗೆ, ಓ ಐ ಡಿಡ್ ಸಮಥಿಂಗ್ ಅಂತ. ಮನಿ ಬಾಲ್ಕನಿ ಒಳಗೆ ಮಾಡಂತ ಹೇಳಿ. ಬಾಲ್ಕನಿ ಅಂದ್ರೆ ಗೊತ್ತು, ಮನೆ ನಿಂದ ರೋಡು ಮನಿ ಅಲ್ಲ, ರೋಡದ್ದು ಮನಿ ಇರಂಗಿಲ್ಲ. ಓ ಮೈ ಲ್ಯಾಡ್, ನಿಮ್ಮ ಮನೆ ಮುಸುಡಿ ಮುಂದೆ, ನಿಮ್ಮ ಮನೆ ಬಾಕ್ಲ ಇರ್ತದಲ್ಲ, ರಾತ್ರಿ ಹೋಗಿ ಹಿಂಗೆ ಮುಸ್ತೀರಿ, ಅದ್ರ ಮುಂದೆ ಬಂದು ನಿಂತ ಶಂಕ ಊದ್ರಿ, ಚಪ್ಪಾಳೆ ಕೈಲಿ ಹೊಡಿತಾರೋ. ಭಾಂಡೆ ಹಿಡ್ಕೊಂಡು ಮಾಡಿದ್ರೆ ಹುಚ್ಚಾಗಿರ್ತಾರೆ ಯಾರು. ಈಗ ನಾನು ಸ್ಟೇಜ್ ಮೇಲೆ ಹೋಗಿರ್ತೀನಿ, ಒಂದು ಯಾವ್ದಾರು ಜೋಕ್ ಹೊಡಿತೀನಿ, ಯಾವ ಭಾಂಡೆ ಹಿಡ್ಕೊಂಡು ಡನ್ ಬರ್ದು ತಂಡ ನೋಡಿ ಯಾವ ಹುಸ್ಸೊಳೆ ಮಗ ಹಾಪಾಕಿತ್ತು. ಓಕೆ ಡನ್, ಅದನ್ನು ಮಾಡಿರಿ ಡನ್. ಆ ಥಾಟ್ ಎಲ್ಲಿಂತ ಬಂತಂಕರ ನನಗೆ ಇನ್ನೂ ಮಟ್ಟ ಗೊತ್ತಿಲ್ಲ. ಅಪ್ರಿಷಿಯೇಟ್ ಆ ಲೆವೆಲಿಗೆ ಆ ರೇಂಜಿಗೆ ಸೌಂಡ್ ನೀವೇನು ಸೀದಾ ಅವಂಗೆ ಕೇಳಲಿ ಅಂತ ಬಾರ್ಸಕತ್ತಿದ್ರೆ ಅವಂಗೆ ಡಾಕ್ಟ್ರು ಹುಚ್ಚಾಗಿರ್ಬೇಕು. ಯಾವ ಸೊಳೆ ಮಕ್ಕಳು ಈ ರೇಂಜಿಗೆ ಅಪ್ರಿಷಿಯೇಟ್ ಮಾಡತ್ತಾರ ಹೋಗ್ಕೊಂತಿರ್ತಾರೆ. ಈಗ ದೇವ್ರಿಗೆ ಕೇಳ್ತಿರಪ್ಪ, ದೇವ್ರಿಗೆ ಕೇಳ್ತಿ ಸೀದಾ ಹಿಂಗೆ ಕೈ ಮುಗಿದ್ಕಿ ಒಂದು ಈಟು ಬಾಯಾಗಿದ್ರೆ ಏನು ಚಿಟಕ್ ಬರಲಾರ್ದಂಗೆ ಕೇಳ್ತು. ಬಾಜುಕಿ ನಾವು ಬಂದು ಕೇಳಿದ್ರು ಹೊಯ್ಕೊಂತಾರೆ, ನನಗೆ ಕೇಳಕ್ಕೆ ಹೋಗಬೇಡ ಸೊಳೆ ಮಗನೇ. ಸೀದಾ ದೇವರಿಗೆ ಒದರ್ದಂಗೆ ಮಾಡಕೊಂತೀರಿ ನೀವು. ದೇರೇ ಮೆರ್ಕೋ ದೇರೆ ಅಂತ ಆಗಂಗಿಲ್ಲ, ಮಾಡಬೇಡ್ರಿ. ಒದರಾಡಿದ್ರೆ ಓಕೆ, ಅದು ಓಕೆ, ದಟ್ ಈಸ್ ಡನ್. ಐ ಆಮ್ ನಾಟ್ ಅಪೋಸಿಂಗ್ ದೇಟ್. ಪಾಯಿಂಟ್ ಏನಂದ್ರೆ ಬಾಂಡೇನ ಮನೆ ಹೊರಗೆ ನಿಂತು ಬಾರಸ್ರಿ ಅಷ್ಟ. ಈ ಸೊಳ ಮಕ್ಕಳು ಎಲ್ಲರೂ ಇದನ್ನು ಕೂಡಿ ಗ್ಯಾಂಗ್ ಮಾಡ್ಕೊಂಡು ಹೋಗ್ಯಾರ, ಈ ಕೈಗೆ ನೀ ಬಂದು ಹೊಡಿಲಿ ಅಂತ. ಇರುದ ಅದ್ರದ್ದು ಪಾಯಿಂಟ್. ಮುಟ್ಟಕ್ಕೆ ಹೋಗ್ಬೇಡ್ರಿ, ಮಸಡಿ ಹೊರಗೆ ಹೋಗ್ಬೇಡ್ರಲ್ಲ ಸೊಳ ಮಕ್ಕಳು. ಒಬ್ರಿಗೊಬ್ರು ಕಿಡಿ ಹಚ್ಚುವಂಗೆ ಹೋಗ್ಯಾರ ಅವ್ರು ತಿಕ್ಕೊಂತ. ಆ ರೇಂಜಿಗೆ ಮಂದಿ ಕೂಡಿ ಹೋಗ್ಯತ್ತ. ಏನು ಮಾಡಾಕತ್ತಿದ್ರು, ಏನು ತಲೆನೋ ನನಗಂಕರ ಇನ್ನೂ ಅರ್ಥ ಆಗವಲ್ತದ. ಹೊರಗೆ ಹೋಗ್ಬೇಡ್ರಿ ಅನ್ನೋದು ಪಾಯಿಂಟ್ ಅವ. ಅದ್ರಾಗ ಇವು ಸಣ್ಣ ಹುಡುಗರನ್ನ ಕಳ್ಸ್ಯಾವ. ಅವಕ್ಕೆ 1+1 ಅಂದ್ರೆ ಬಟ್ಟೆ ಅನಿಸ್ತಾವ ಕುಂತ, ಅವಕ್ಕೆ ಎಷ್ಟಂತ ಗೊತ್ತಿರಂಗಿಲ್ಲ, ತೊಗೊಂಡು ಭಾಂಡೆ ನೆಲಕ್ಕೆ ಹೋಗ್ಯಾರ್ತಾವ. ಅಂದ್ರೆ ಹೊರಗೆ ಯಾಕೆ ಕಳಿಸಿರೋ ಅವ್ರನ್ನ? ಇಡೀ ಊರ್ನ ಇಟ್ಟು ಬರ್ತಾವ. ಅದೇನೋ ಅಂತಾರಲ್ಲ, ಉಡಾಳ ಓಣಿ ಇಟ್ಟ ಸಂಪನ್ನ ಊರ್ನ ಅಂಥದ್ದಾಗ್ತಿದೆ. ಇಡೀ ಎಲ್ಲರೂ ಮನೆದವ್ರು ಹೊರಗೆ ಹೋಗ್ಯಾರ. ನಾ ಈ ಥಾಟ್ ಏನಂದ್ರೆ ಡಾಕ್ಟ್ರ್ ಮಟ್ಟ ಹೋಗಿ ಅವ್ರಿಗೆ ಹೇಳಿ ಬರ್ತೀನಿ ವೈರಸ್ ಇಲ್ಲ ಅಂತ. ಅಲ್ಲಿ ಮಟ್ಟ ಹೋಗಿ ವೈರಸ್ ತೊಗೊಂಬರ್ತೀನಿ, ಬಟ್ ಅವ್ರಿಗೆ ಅಪ್ರಿಷಿಯೇಟ್ ಮಾಡ್ಬಾರ್ದು. ಮನೆ ಒಳಗೆ ಇರಬೇಕು, ಅದ ಪಾಯಿಂಟ್. ಅದಕ್ಕೆ ಅವ ಮನೆ ಬಾಲ್ಕನಿ ಹೊರಗೆ ನಿಂತು ಹೇಳ್ರಿ ಪಾರಸ್ರಿ ಅಂತ ಕಿವ್ಯಾಗ ಫೋನ್ ಇಟ್ಟು ಹಿಂಗೆ ತುರಿಕಿ ಹೇಳ್ಯಾರ ನಿಮಗೆ. ಅಲ್ಲೇ ಮಾಡಿರಿ ಮನೆ ಕಡೆನ ಅಂತಂದು ಕ್ಲ್ಯಾಪ್ ಹೊಡ್ರಿ ಅಂತ ಹೇಳಿದ್ದವ್ರು. ಹಮರ ಜನಕ್ಕೂ ನಮಗೆ ಬಗ್ಗೆ ಎಲ್ಲರೂ ಒಳಗಲಿಂತರ ಹಿಂಗೊಂದು ಸಗಣಿ ಹಿಂಗೆ ಮಾಡಿ ಚಿಟಕನ ಆನ್ ಮಾಡ್ತಾರೆ. ಎಲ್ಲ ಸಗಣಿ ಥಾಟ್ಸ್. ಲೆಟ್ಸ್ ಗೋ ಔಟ್ ಆನ್ ಈಟ್ ಸಿಟ್. ಮಣ್ಣು ವರಿಷ ಹಣಿಗೆ ಹಚ್ಕೊಂಡು ನಿಂದ್ರುನಂತೆ. ಐ ಅಪ್ರಿಸಿಯೇಟ್ ಯು. ಅಲ್ಲೇ ಮಣ್ಣಾಗ ಕೊರೋನಾ ಐತಿ. ಅದು ಹೊರಗೆ ಹೋಗಿದ್ರಲ್ಲ ಅವಾಗ ಗೊತ್ತಾಗ್ಬೇಕು ನಿಮ್ಗೆ, ಯಾರು ಒಬ್ಬಂಗೆ ಬಂದೈತಿ ಇಲ್ಲೇ ಅಂತಂದು ಹೊಯ್ಕೊಂತೀರಿ ನೀವು. ಹಂಗೆ ಹೊರಗೆ ಒಳಗೆ ಓಡಿ ಹೋಗಿ ಅವನವನ್ನ ಸ್ಯಾನಿಟೈಸರ್ ಹಚ್ಕೊಳ್ಳೋದಲ್ಲ, ಕೈಗೆ ಕುಡಿತೀರಿ, ಗಿನಾಯಿಲ್ ಕುಡಿತೀರಿ ನೀವು. ಆ ರೇಂಜಿಗೆ ಹೆದರ್ತೀರಿ. ಅದಕ್ಕೆ ಹೊರಗೆ ಹೋಗ್ಬೇಡ್ರಿ, ಮನೆ ಹೊರಗೆ ನಿಂತು ಅಪ್ರಿಷಿಯೇಟ್ ಮಾಡ್ರು ಅಂಥದ್ದು ನಾನು ನೋಡೇ ಇಲ್ಲೋ. ಎಲ್ಲೂ ಸೀದಾ ಅವನ ಮನೆಗೆ ಹೊಂಟಿದ್ರೇನೆ, ಎಲ್ಲ ಡಾಕ್ಟರ್ಸ್ ಮನೆಗೆ ಹೊಂಟಿದ್ರೇನೆ. ಏನು ಮಾಡ ಹುಚ್ಚಾಕಿರ್ತಾರೆ ಅವ್ರು ಡಾಕ್ಟರ್ಸ್ ಅಲ್ಲಿ ಕಿವ್ಯಾಗ ಹಾಕೊಂಡು. ಕಲ್ತಿದ್ದೆಲ್ಲ ವೇಸ್ಟ್ ಆಯ್ತು. ಕಲ್ತಿದ್ದು ಬದಲಿ ಸುಳೆ ಮಕ್ಕಳಿಗೆ ಒಂದು ಸ್ವಲ್ಪ ಕಲಿಸ್ಬಿಟ್ಟಿದ್ವಿ ಅಂದ್ರೆ ಬುದ್ಧಿ ಬದುಕ್ತಿದ್ವಿ ಎಲ್ಲರೂ ಅಂತಂದು ಅಂತಿರ್ತಾರೆ ಅವ್ರೆ. ಸೊ ಹೋಗಕ್ಕೆ ಹೋಗ್ಬೇಡ್ರಿ. ಮೊದಲೇ ಇಲ್ಲಿ ಹಾಸ್ಪಿಟಲ್ ಜಾಸ್ತಿ ಇಲ್ಲ ಅಂತ ಹೋಗ್ಕೊಂಡು ಇಷ್ಟು ಪ್ರಿವೆಂಟ್ ಮಾಡಕತ್ತಾರೆ. ಪ್ರಿವೆಂಟ್ ಮಾಡೋದು, ಹೋಗಿ ಕಸ ತೆಕ್ಕಿ ಬೆಂಕಿ ಹಚ್ಚೋದಲ್ಲ. ಯು ಆರ್ ನಾಟ್ ಹ್ಯೂಮನ್ ರೇಸ್ ಏನಂತಾರೆ ಅದಕ್ಕೆ, ಮಂಗ್ಯಾಲ್ ನೀವು ಮಾನವ ಆಗ ಕಿಡಿ ಎಬಿಸಿ ಬಂದಿದ್ರಂತವ್ರು, ನೀವು ಮಾಡ್ಕೊಬೇಡ್ರಿ ಅಂತವ್ರು. ಬದುಕು